ನದಿಯ ದಡದಲ್ಲಿ ಇದ್ದ ಹೊಲಗಳು ಮುಳುಗಿದವೆ ಅಂತ ಏನಾದರೂ ಅನಾಹುತ ಮಾಡ್ಕೋಕ ಹೋಗಿದಾರ? ನನಗಂತೂ ಒಂದೂ ತಿಳಿತಾ ಇಲ್ಲ. ಪಕ್ಕದ ಮನೆಯವ್ರನ್ನ ಕೇಳಬೇಕಂದ್ರೆ ಅವರು ಕೂಡ ಯಾರೂ ಇಲ್ಲ. ನನ್ನ ಶಿಕ್ಷಣಕ್ಕಾಗಿ ಹಣ ಬೇಕಾಗಿದೆ. ನನಗೆ PSI ಎಂಟ್ರಿ ಕೂಡ ಬಂದಿದೆ. ಓ ದೇವರೇ, ಇದೇನು ಗತಿ ಬಂತು ನನಗೆ? ನನ್ನ ತಂದೆಯವರು ಇನ್ನೂ ಕೂಡ ಮನೆಗೆ ಬಂದಿಲ್ಲ. ತಾಯಿ ಇಲ್ಲದ ನನ್ನ ಬರಡಾಗುತ್ತದೆ. ಅಕ್ಕ ಮಾವ ಬಜರಂಗಿಯವರು ಯಾರೂ ಕೂಡ ಕಾಣಿಸ್ತಾ ಇಲ್ಲ. ನಾನು ಅಕ್ಕ ಮಾವ ಬಜರಂಗಿ ನಾನು ಹುಡುಕಲೇಬೇಕು. ಆಹಾ, ಎಷ್ಟು ಸುಂದರವಾಗಿ ಇದನ್ನೆಲ್ಲ ನೋಡ್ತಾ ಇದ್ರೆ ಈ ಸುಂದರ ಸರೋವರದಲ್ಲಿ ನನಗೆ ಕೂಡ ಹಾಡಿ ಆನಂದಿಸಬೇಕೆಂದು ಆಸೆ ಆಗ್ತಾ ಇದೆ ಅಲ್ಲ. ಓಹೋ, ಇವಳು ಕಾವೇರಿ ತಾನೆ? ಇಂಥ ನಿಸರ್ಗದಲ್ಲಿ ಎಷ್ಟೊಂದು ಆನಂದ ಭರಿತವಾಗಿದ್ದಾಳೆ. ಇವಳ ಈ ಆನಂದದಲ್ಲಿ ನನ್ನ ಆನಂದವು ಬೇರೆಂದರೆ ಕಣಸ ಕಾವೇರಿಂದಿಗೆ ನಾನು ನನಸಲ್ಲಿ ಇದ್ದೆ ಹಾಗಿದೆ. ಅಯ್ಯೋ, ನನ್ನ ಯಾರಾದ್ರೂ ಕಾಪಾಡಿ. ಇಲ್ಲೊಂದು ಉರಗ ಹಾವು ನನ್ನ ಮೈಯಲ್ಲಿ ಸರಸರನೆ ಬರ್ತಾ ಇದೆ. ಯಾರಾದ್ರೂ ಕಾಪಾಡಿ. ಹೆದರ ಬೇಡ ಬಾಲೆ, ಉರಗವನ್ನೇ ಕೊರಗಿ ಸತ್ತಿಕೊಂಡ ಉರಗಹಾರವೇ ನಿನ್ನನ್ನು ರಕ್ಷಿಸಲು ಓಡೋಡಿ ಬಂದಿದೆ. ನೀನಿನ್ನು ಭಯಪಡುವ ಅವಶ್ಯಕತೆ ಇಲ್ಲ. ನೋಡುವೊಮ್ಮೆ ತಿರುಗಿ
ಓಹೋ ನೀನಾ? ನಾನು ರಸ ತುಂಬಿದ ನಿನ್ನಂತ ರಸಿಕೆಯ ರಸವನ್ನು ಹೀರುವ ರಸಿಕ ನಾನು. ಚಂದುಳ್ಳ ಚೆಲುವರಿಗೆ ಚಲ್ಲಾಟ ಮಾಡುವ ಚಲ್ಲಾಟಗಾರ ನಾನು. ಉಗರ ಎಂಬ ನಾಗರ ಬಾಯಿಂದ ಬಾರು ಮಾಡಲು ಓಡೋಡಿ ಬಂದ ಮುನಿರತ್ನ ಎಂಬ ನರನಾಗರ. ಏ ಮಹಾ ಕಪಾಟಿ, ನಿನ್ನ ಅವಶ್ಯಕತೆ ನನಗಿಲ್ಲ. ಸುಮ್ಮನೆ ಬಂದದವರಿಗೆ ಶುಂಕವಿಲ್ಲದೆ ಹೊರಟೋಗೋ ಇಲ್ಲಿಂದ. ಏ ಕಾವೇರಿ, ಹೊರಟು ಹೋಗೆಂದು ಹೊರಟು ಮಾತನಾಡಿ ನಿನ್ನ ರತ್ನ ಕಿರೀಟವನ್ನ ಕಳೆದುಕೊಳ್ಳಬೇಡ. ಶರವೇಗದ ಸರದಾರನಾಗಿ ರತ್ನ ಕುಬೇರ ಎಂಬ ವರದಾನ ಪಡೆದುಕೊಂಡಿರುವ ಈ ವರಕೂರನಿಗೆ ನೀ ಹೊರಟು ಹೋಗು ಎಂದರೆ ಹೆಜ್ಜೆ ಹೆಜ್ಜೆಗೂ ಸಂಕಟ ಸಂಭವಿಸುವುದು ನನ್ನ ಕೈಯಿಂದ. ಏಯ್, ಗಂಡೆಂಬ ಗರ್ವದಿಂದ ಈ ರೀತಿ ಒಂದು ಹೆಣ್ಣನ್ನು ಕೀಳಾಗಿ ಕಂಡು ಆ ಹೆಣ್ಣನ್ನು ಗದರಿಸ್ತಾ ಇದೀಯ. ನೋಡೋ ಮಿಸ್ಟರ್ ಮಿಣಿರತ್ನ, ನಾನೊಂದು ಮಾತು ಹೇಳ್ತೀನಿ, ಸರಿಯಾಗಿ ಅರ್ಥ ಮಾಡ್ಕೋ. ನಾನೊಂದು ಕಲಿತ ವಿದ್ಯಾವಂತ ಹೆಣ್ಣು. ನಾ ಹೇಳುವ ಮಾತು ನಿನಗೆ ಬುದ್ಧಿವಾದ ಮಾತು. ಮೇಲಾಗಿ ನಿನ್ನ ಹೆಸರು ಮುನಿರತ್ನ ಅಂತ ಇಟ್ಕೊಂಡಿದ್ಯಾ. ಆ ರತ್ನಕ್ಕೆ ಮಸಿ ಪಡುವ ಕೆಲಸ ಮಾಡಿಸ್ಕೋಬೇಡ. ಸುಮ್ಮನೆ ಹೊರಟೋಗೋ ಇಲ್ಲಿಂದ. ಹೌದಾ ಪಾಪ, ವಿದ್ಯಾವಂತ ಹೆಂಗ್ ಹೇಳಾಕತ್ತೈತಂದ್ರೆ ನಾವು ತಿಳ್ಕೋಬೇಕಲ್ಲ. ಮತ್ತೆ ಏ ಕಾವೇರಿ, ವಿದ್ಯೆ ಪಡೆದುಕೊಂಡು ಅಬ್ಬರದಲ್ಲಿ ಗರ್ವದಿಂದ ಕಳೆದುಕೊಳ್ಳಬೇಡ ತಾಳಿಯ ಭಾಗ್ಯವನ್ನ. 18 ವರ್ಷ ತುಂಬಿ ನಿಂತರು ಕೊಳ್ಳಾಗ ತಾಳಿಲ್ಲ ಊರಾಗ ಹಂಗ ತಿರುಗ್ತಿ ಅಂದ್ರ ನಿನ್ನಂತ ಬುದ್ಧಿಗಡಿ ಹಣ್ಣು ಯಾರು ಇಲ್ಲ ಕಾವೇರಿ. ಸುಮ್ಮನೆ ನನ್ನ ಮಾತಿಗೆ ಮನ್ನಣೆ ಕೊಟ್ಟು ನನ್ನ ಸತಿಯಾಗಿ ಬಾಳಿದರೆ ಮುನಿರತ್ನ ರಾಣಿಯಾಗಿ ಬಾಳುವೆ ಈ ಊರಿನಲ್ಲಿ. ಮುಚ್ಚ ಬಾಯ್ನ. ನಿನ್ನಂತ ಮೂರ್ಖನ ಕೈಯಿಂದ ಚಿನ್ನದ ಸರ ಕಟ್ಟಿಸ್ಕೊಂಡು ಬಾಳುವುದಕ್ಕಿಂತ ಈ ಬಾಳನ್ನೇ ಬೆಳಗಿರುವ ಅಕ್ಕ ಮಹಾದೇವಿ ಶಿವ ಶರಣ್ಯರ ಹತ್ರ ಬಾಳವನ್ನು ನಿಲ್ಲಿಸಿ ನಾನು ಸಾಯೋದೇ ಲೇಸು. ನೋ ಆವಾಜ್, ನೋ ಸೌಂಡ್. ನಾನು ಮಾನವಂತರ ಮಗಳು. ಮೇಲಾಗಿ ನನ್ನ ಕೈಯಿಂದ ಬುದ್ಧಿವಾದ ಹೇಳ್ಕೊಳ್ಳೋಟ್ಟು ಮೂಢನಾಗ್ಬೇಡ. ಮೊದಲಿನಿಂದ ಹೊರಟೋಗು. ಇದು ನಿನಗೆ ಫಸ್ಟ್ ಅಂಡ್ ಲಾಸ್ಟ್ ವಾರ್ನಿಂಗ್. ಐ ಸೇ ಗೆಟ್ ಔಟ್. ಅಲ್ಲಲ್ಲಲ್ಲಲ್ಲ, ಪುಟ್ಟೇನ್ ಇಂಗ್ಲಿಷ್ನಾಗೂ ಮಾತಾಡಕ್ ಕಲ್ತೈತಿ. ಏ ಕಾವೇರಿ, ಐ ಲೈಕ್ ಯುವರ್ ಲ್ಯಾಂಗ್ವೇಜ್ ಕಾವೇರಿ. ಗರ್ವದಿಂದ ಊರಾಗ ಮೆರೆದವರು ನನಗ ವಾರ್ನಿಂಗ್ ಮಾಡ್ತೀಯಾ? ನೋಡ್ತಾ ಇರು ನೀನಾಗಿ ನನ್ನವಳಾಗಿ ಹೇಗೆ ಬರ್ತೀಯಾ ಅಂತ. ಏ ಕಾವೇರಿ, ರಾವಣ ಸನ್ಯಾಸಿಗೆ ಬಂದು ಸೀತೆಯನ್ನು ಅಪಹರಿಸಲು ಆಸಕ್ತಿ ನನ್ನಲ್ಲಿದೆ. ದ್ರೌಪದಿಯ ಮುಡಿ ಹಿಡಿದು ಎಳೆದು ತಂದು ಸಭೆಯೊಳಗೆ ಶೀರ್ಷೆಳೆದ ದುಶ್ಯಾಸನ ಪರಾಕ್ರಮವೂ ನನ್ನಲ್ಲಿದೆ. ಸುಮ್ಮನೆ ಆ 2 ಶಕ್ತಿಯನ್ನು ಮೀರಿ ನನ್ನಿಂದ ಬಲಾತ್ಕಾರ ಆಗಬೇಡ. ಬಾ ಕಾವೇರಿ ಬಾ. ಸರಿಯಾ ಬರ್ಬೇಡ. ದೂರ ಸತ್ತು ನಿಂತು ಮಾತಾಡೋಕತ್ತೆ. ನೋಡ್ ಕಾವೇರಿ, ಈಗ ನಿಯಂತ್ರಣ ನನ್ನಲ್ಲಿಲ್ಲ. ನಾನು ನಿನ್ನನ್ನು ತುಂಬಾ ಪ್ರೀತಿಸುತ್ತಿರುವೆ. ಗುಲಾಬಿಯ ಸುತ್ತ ಮುಳ್ಳುಗಳ ರಕ್ಷಣೆ ಎಂಬಂತೆ ಈ ಗುಲಾಬಿಯ ಸುತ್ತ ನಾನು ಪಂಜರವಾಗಿ ಬದುಕುವೆ. ಬಾ ಕಾವೇರಿ ಬಾ. ಐ ಲವ್ ಯು. ಐ ಹೇಟ್ ಯು. ಏ ಕತ್ತರಿನ ಮಗನೇ, ಪ್ರೀತಿ ಎಂಬುದು ಕಾಡಿನಲ್ಲಿ ಸಿಗುವ ವಸ್ತು ಅಲ್ಲ. ಪ್ರೀತಿ ಮನಸ್ಸಿನಿಂದ ಹುಟ್ಟಬೇಕು. ಅದು ಅಲ್ಲದೆ ಈ ಪ್ರೀತಿಗೆ ಜಾತಿ ಮತ ಭೇದ ಭಾವ ಯಾವುದೂ ಇಲ್ಲ. ಪ್ರೀತಿ ಹೃದಯದಿಂದ ಹುಟ್ಟುತ್ತದೆ. ಅದು ಅಲ್ಲದೆ ಆ ಮನಸ್ಸು ನಮಗಾಗಿ ಕಾಯುವವರಿಗೆ ಮಾತ್ರ ಮೀಸಲಿರ್ತದೆ. ನನ್ನ ಹೃದಯ ಬೇರೊಬ್ಬನಿಗಾಗೇ ಇದೆ, ನಿನ್ನಂತ ಹೇಳಿ ನನ್ನ ಮಗನಿಗಲ್ಲ. ಬೇರೊಬ್ಬನಿದ್ದಾನೆ. ಏ ಕಾವೇರಿ, ನನ್ನ ಹೊರತಾಗಿ ಬೇರೊಬ್ಬನಿಗೆ ತಾಳಿ ಕಟ್ಟುವ ಅವನು ಗಂಡನಲ್ಲ, ಅವನು ಒಬ್ಬ ಚಂಡ. ಸುಮ್ಮನೆ ಅದನ್ನೆಲ್ಲ ಮರೆತು ಬೆರೆತುಕೋ ಈ ಪುಂಡನ ಕೈ ಹಿಡಿದು. ನನ್ನ ಸನಿಹ ಬರಬೇಡ. ಅದು ಅಲ್ಲದೆ ಪದೇ ಪದೇ ಇದೇ ಮಾತನ್ನು ಬಗಳಿದ್ದೆ ಆದ್ರೆ ಎತ್ತು ಬಂದದಿಗೆ ಹೋಗ್ತಾರೆ ಈ ಸಮಾಜದ ವೀರ ಗರತಿಯರು. ಏ ಕಾವೇರಿ, ಎಂತ ಹೊತ್ತೆ ಎಂತ ದಿನ ತೆಗೆದೆಯಾ ಕಾವೇರಿ? ಸಮಾಜದಲ್ಲಿರ್ಬೇಕ ರತಿ. ಗರತಿಯನ್ನು ಪದ ಕೇಳಿದ್ರೆ ನನ್ನ ತಲೆ ಕ್ಯೂ ಅನ್ನುತ್ತೆ. ಏ ಕಾವೇರಿ, ಈ ನಿನ್ನ ಸಮಾಜದ ಗರತಿಯರ ಸಾಧನೆಯ ಸಾಲುಗಳನ್ನು ಸಾರಿ ಹೇಳುವೆ, ಕೇಳಿಸಿಕೋ. ನಾಲೆಜ್ ಬರ್ಲಿ ಅಂತ ಕಾಲೇಜ್ ಕಳಿಸಿದ್ರ ದಿನಕ್ಕೊಂದು ಲಾಡ್ಜ್ ಬದಲಾಯಿಸುವ ಪಂಟ ಹುಡುಗರಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಪಾಪ
ಶ್ರೀಮಂತ ಮಕ್ಕಳ ಮುಂದೆ ನನ್ನ ಮಕ್ಕಳ ಸಹಾಯ ಪಡ ಅಂತೇಳಿ ಮಂದಿಯಲ್ಲಿ ಕೂಲಿ ನಾಲಿ ಮಾಡಿ ಹೈಫೈ ಡ್ರೆಸ್ ಕೊಡಿಸಿ ಹೈಟೆಕ್ ಕಾಲೇಜ್ ಹಾಕಿದ್ರ ಅದೇ ಡ್ರೆಸ್ ಬಿಚ್ಚಿ ಟಿಕ್ ಟಾಕ್ ಮಾಡೋ ಹುಡುಗಿಯರಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಮಗಳು ಚಲೋ ತಂಗಿಲ್ಲ ಅಂತೇಳಿ ಚಲೋ ಮಣ್ತನ ಮದುವೆ ಮಾಡಕ್ ಅಂತ ಕುಂತ್ರ ಮದುವೆ ಸುದ್ದಿ ಕೇಳಿದ ಹೆಣ್ಣು ಪ್ರೀತಿಸಿದ ಹುಡುಗರ ಜೊತೆ ಓಡಿ ಹೋಗಿ ತಂದೆ ತಾಯಿ ಮುಖಕ್ಕೆ ಭಂಗ ತಂದ ಬಂಟ ಹುಡುಗರಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಕಾವೇರಿ, ಇಷ್ಟೇ ಸಾಕ? ಈ ನಿನ್ನ ಸಮಾಜದ ಗರತಿರ ಸಾಧನೆಯ ಸಾಲುಗಳು ಇನ್ನೂ ಬೇಕಾ? ಸಮಾಜದ ಗರತಿಯರ ಬಗ್ಗೆ ಇಷ್ಟೊಂದು ನಿಂದನೆಯಿಂದ ಮಾತಾಡ್ತಾ ಇದೆಯಲ್ಲ, ನೀನು ಬೇರೊಬ್ಬ ರಕ್ತಕ್ಕೆ ಹೊಟ್ಟಿರ್ಬೇಕು. ನನ್ನಂತ ವೀರಪುರುಷ ಸಿಂಹಕ್ಕೆ ಬೇರೊಬ್ಬ ರಕ್ತಕ್ಕೆ ಜನಿಸಿರುವುದು ಕೊಳವೆ ಆ ಹೆಣ್ಣೆ. ಮೋಗಿದ ಹಣ್ಣಾಗಿರುವ ಈ ನಿನ್ನ ಕೆನ್ನೆಯನ್ನು ಸವರಿ ಚಂದ್ರನ ಕಂಗಳಿಸುವ ನಿನ್ನ ಬಟ್ಟೆನ ಬಿಚ್ಚಿ ಬಿಸಾಕಿ ಇದೇ ನೇಸರಿ ಆಸರೆಯಲ್ಲಿ ರಾಸುಲಿಗೆ ಎತ್ತಿಕೊಳ್ಳುವೆ ಈ ಮುನಿರತ್ನ ತೋಳತೆ. ವಾಯ್ಸ್ ಎಟ್ ಚೆನ್ನಾಗಿದೆಯಲ್ಲ, ಇಂಥ ವಾಯ್ಸ್ ಕೇಳಿದ್ರೆ ನಾದಿನ ಹೆಚ್ಚಾಕೈತಿ ವಿನಃ ಕಡಿಮೆ ಆಗಲ್ಲ. ದೊಡ್ಡ ಹೆಣ್ಣಿನ ಬಣ್ಣಿನ ಕೆನ್ನೆ ಕತ್ಲ ಇಲ್ಲ ಅರಳಿದ ಗುಲಾಬಿ ಅಂತ ಬಣ್ಣಿನ ತುಟಿ ಕತ್ಲ ಹೇಳು. ಬಿಟ್ಬಿಡು ಈ ನಿಜ ಗರತಿಯ ವೀರ ಗರತಿಯನ್ನು. ಯಾವಪ್ಪ ತಾಸಾದ್ರೂ ಒಂದು ಹುಳ ಬರಲಿಲ್ಲ, ಕಡಿಗೆ ತಡಿ ಮನಸ್ಸು ಹೇಳಿದಾಗ ಇದ್ಯಾವುದು? ಏಯ್, ನೀನ್ಯಾವನ್ಲೇ ನನ್ನ ಪುರುಷಾರ್ಥಕ್ಕೆ ಅಡ್ಡಿಪಡಿಸುವವನು? ನಿಮ್ಮಂತ ನಾಯಿಗಳು ಬಂದಿರ್ತಾವಂತ ನಿಮ್ಮಂತವ್ರನ್ನ ತಡಿ ಮನ್ಸಕ್ ಬಂದವನು ನಾನು. ಈ ಸಮಾಜದ ಹೆಣ್ಣು ಮಕ್ಕಳ ಪ್ರಾಣಕ್ಕೆ ಧಕ್ಕೆ ತರುವ ನಿಮ್ಮಂತ ನರಕದ ನಾಯಿಯನ್ನು ತುಳಿದು ಹಾಕಲು ಬಂದ ವೀರ ಬಜರಂಗಿ. ಓಹೋ, ನೀನಾ ಗಂಡಸಿನ ರೂಪದ ಗಾಂಡು? ನೀನಾ ಈ ಕಾವೇರಿ ತಂದೆಯ ಸಾರಥಿ ಅಂದು ಸಾಧು ಶರಣ ಸ್ವಭಾವ ತಂದೆಯ ಸಾವಿನ ಸುದ್ದಿ ಹಬ್ಬಿದರು. ಅದನ್ನು ಎದುರಿಸಿದ ಉತ್ತರ ಕುಮಾರಂತೆ ಓಡಿ ಹೋದೆ ಅಲ್ಲ ನೀನು ಒಬ್ಬ ರಣಹೇಡಿ ಅಲ್ಲಲೇ ಕೋಡಿ. ಆ ಬಿಡಾಡಿ ನಾಯಿಗಳು ಯಾರೆಂದು ಕೆಲವೇ ದಿನಗಳಲ್ಲಿ ಪತ್ತೆ ಹಚ್ಚಿ ಅವರನ್ನು ಸಿಕ್ಕಂತೆ ಕೊಚ್ಚಿ ಹಾಕಿ ನಂತರ ನಿನ್ನನ್ನು ನನ್ನ ಬಲೆಯಲ್ಲಿ ಸಿಕ್ಕಿ ಬೀಳುವಂತೆ ಮಾಡದಿದ್ದರೆ ನನ್ನ ಹೆಸರು ಬಜರಂಗಿನೇ ಅಲ್ಲ. ಆದರೆ ಈ ಕಲಾಧಾರೆ ಎದುರಿನಲ್ಲಿ ನೀನೇ ನನ್ನ ಮೊದಲನೆಯ ಬಲಿ. ನಿಂತ್ಕೊಳ್ಳಿ ನೋಡಿ, ಈ ಕೊಲೆ ಮಹಾ ಪಾಪ ಅಂತ ಬಿಟ್ಬಿಡಿ ಈ ಕಾಮದ ನಾಯಿಯನ್ನು. ನೋಡಲೇ ಮೂರ್ಖ, ಈ ಹೆಣ್ಣಿನ ಹೃದಯದಲ್ಲಿ ಅದಂತ ಪವಿತ್ರವಾದ ಮನಸ್ಸಿದೆ. ಇಂಥವರನ್ನು ಕೆಣಕಲು ಹೋದ ನೀನು ಒಬ್ಬ ಗಂಡಸೆ ನಾಲಾಯಕ. ನನ್ನ ಗಂಡಸರಿಗೆ ಸವಾಲಕ್ಕೆ ರೊಚ್ಚಿ ಕೆಪ್ಪಿಸಬೇಡ ಮುಡಿ ತಾಂಡವನನ್ನ. ನಿನ್ನಂತ ಅದೆಷ್ಟೋ ಶೂರರು ಶವವಾಗಿ ಹೋಗಿದ್ದಾರೆ ನನ್ನ ಕೈಯಲ್ಲಿ. ಹಾಗಂತ ಗೊತ್ತಿದ್ರು ಈ ಮುನಿರತ್ನ ಎದುರಕೊಂಡ್ರ ನಿನ್ನ ಸಾವಿನ ಹುಂಡಿ ನೀನ ತೊಡ್ಕೊಂಡಂಗ ಬಲು ಎಚ್ಚರ. ಏ ಬಡವ, ಇವನು ಚಿರಂಜೀವಿ ಅವತಾರ ಬಜರಂಗಿ ಇದ್ದಾನೆ. ಅನೇಕ ದೇವರುಗಳ ವರ ಪಡೆದುಕೊಂಡು ಬಂದ ಅವತಾರ ಪುರುಷ ಬಜರಂಗಿ ನಾನು. ಇದನ್ನು ತಿಳಿಯದೆ ನೀನು ನನ್ನೊಂದಿಗೆ ದಂದುವ ತಿಳಿದರೆ ರಾವಣ ಸುತ ಅಕ್ಷಯ ಕುಮಾರನನ್ನು ಕೊಂದಂತೆ ಇಂದು ನಿನ್ನನ್ನು ಬರೆ ನನ್ನ ಮುಷ್ಟಿಯಿಂದ ಗುದ್ದಿ ಕೊಂದು ಬಿಡುವೆ. ನೀನು ಎಚ್ಚರ. ನನ್ನಂತ ವೀರ ಪುರುಷನನ್ನು ಕೊಲ್ಲಲು ನೀನೇ ಅವನ್ಲೇ. ನಿನ್ನಂತ ವೀರ ಶೂರ ಎಂದು ಹೇಳಿದವರು ನನ್ನಂತ ವೀರನ್ನು ಹೋರಾಡಿ ಹೇಳಲಿಕ್ಕೆ ಹೆಸರಿದೆ ಮರವಾಗಿ ಬಿದ್ದು ಸತ್ತು ಹೋದರು ಈ ಜಗದಲ್ಲಿ. ಇದನ್ನು ತಿಳಿದು ಮಾತನಾಡುವ ನೀನೊಬ್ಬ ಮಳ್ಳ. ಕೇಳಲೇ ಕಲಿಯುಗದ ಕೌಸನೆ, ಮರ್ಯಾದೆಯಿಂದ ಇಲ್ಲಿಂದ ಹೊರಟು ಹೋದ್ರೆ ನಿನಗೂ ಒಳ್ಳೆಯದು, ನನಗೂ ಒಳ್ಳೆಯದು. ಹೆಚ್ಚಿಗೆ ಹಾರಾಡಿದರೆ ನಿನ್ನನ್ನು ಸಿಕ್ಕಂತೆ ಕೊಚ್ಚಿ ಹಾಕಿ ನಿನ್ನ ರಕ್ತ ಕುಡಿಯಬೇಕಾಗುತ್ತದೆ. ನೀನು ನಿಜವಾಗಲು ಗಂಡಸೇ ಆಗಿದ್ದರೆ
ಬಾರೋ ಬಕಾಸೂರನೆ ಮುಂದಕ್ಕೆ. ಏನ್ ತಿಳಿಯಂಗಿಲ್ಲ, ತಿಳ್ಕೋದಿಲ್ಲ. ಇಂಥ ಆಡಂಬರದ ಅಂಗಡಿನ ಮುಂದೆ ನನ್ನ ಪುರುಷ ತೋರಿಸೋದು ಸರಿಯಲ್ಲ. ಏ ಬಜರಂಗಿ, ಸೀತೆಯನ್ನ ಗೆದ್ದು ಆಳಿದ ರಾಮನಿಗಿಂತ ಅವಳನ್ನು ಕದ್ದು ಆಳುವ ರಾವಣನ ಕ್ಯಾರೆಕ್ಟರ್ ಅಂದ್ರೆ ನನಗೆ ತುಂಬಾ ಇಷ್ಟ. ಇಂದು ನೀವು ಕಾವೇರಿನ ಗೆದ್ದಿರಬಹುದು, ಆದರೆ ಮುಂದೊಂದು ದಿನ ಇವಳನ್ನು ಕದ್ದು ಆಳುವ ನಾಯಕ ನಾನೇ ಆಗಿರ್ತೀನಿ ಎನ್ನುವುದನ್ನ ಮರಿಬೇಡಲೇ ಬಜರಂಗಿ. ಏ ಬಜರಂಗಿ, ಊರಾಗ ನಮ್ಮಂತವ್ರನ್ನ ಎದುರಾಕೊಳ್ಳೋ ತಪ್ಪು. ಏನ್ ತಿಳಿದು ಎದುರಾಕೊಂಡದಿ, ಇಷ್ಟಕ್ಕ ಬಿಡ್ತಾನಂತ ತಿಳ್ಕೊಬೇಡ. ಮುಂದೊಂದು ದಿನ ನಾ ಕೊಡೋ ಕಷ್ಟಗಳನ್ನ ಅನುಭವಿಸ್ತಾ ವಿಲಿ ವಿಲಿ ಅಂತ ನೀನು ಒದ್ದಾಡ್ತಿರ್ಬೇಕು, ನಾನು DJ ಹಚ್ಚಿಕೊಂಡಿದ್ದಾಡ್ತಿರ್ಬೇಕು. ಇದು ಕಟ್ಟು ಸತ್ಯ. ಬರ್ತೀನಿ. ಅತಳ ವಿತಳ ಪಾತಾಳ ತಳ ತಳದಿ ನಿನ್ನ ಬಚ್ಚಿಟ್ಕೊಂಡು ಏನಾಗದೆ ಆ ಪ್ರೇಮದ ಸುಮದ ಪ್ರೀತಿ ಗಮಗಮದ ಕಪ್ಪಲ್ಲಿ ಬಂತು ಬೈಲವೇ ಪ್ರೀತಿ ಬಂತು ವಜ್ರದ ಸೆಕೆಟಿಯವಾಗುವೆ ಶೈಶವೆಂಬ ಕಷ್ಟದಿದ್ದ ಬಡಿಯಲಾಗವೆ ಪ್ರಾಣವೇ ಪ್ರಾಣವೇ ನಾನಿನ್ನೈ ಬೀಡನ. ಹೋಗಲೇ ಹೋಗೋ. ನಿಮ್ಮಂತ ನಾಯಿಗಳನ್ನ ಎಷ್ಟು ಜನ ನೋಡಿಲ್ಲ ಈ ಹುಲಿ. ನನ್ನ ಕಾಂಪಿಟೇಷನ್ ಏನೇ ಇದ್ರು ಬೆವರು ಸುರಿಸೋ ಗಂಡಸನ ಜೊತೆ ಹೊರತು ಚೊಲ್ಲು ಸುರಿಸೋ ನಾ ಮರ್ತ್ಗೋ ಜೊತೆ ಅಲ್ಲ. ನಾವು ಬಡವರು ಇರ್ಬೋದು, ಆದ್ರೆ ನಿಮ್ಮಂತ ನಾಯಿಗಳನ್ನ ಕೊಚ್ಚಿ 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 ಹಾಕದೆ ಬಿಡಲಾರ ಈ ಹುಲಿ. ಕಾವೇರಿ, ಏನಿದು ನಿನ್ನ ಅವಸ್ಥೆ? ನೋಡಿ, ಈ ಕಟುಕನಿಂದ ನನ್ನ ಮಾನ ಪ್ರಾಣ ಎರಡೂ ಕಾಪಾಡಿದ್ರಿ. ಅದಲ್ಲದೆ ದೇವರಾಗಿ ಬಂದು ನನ್ನ ಜೀವನವನ್ನೇ ಉಳಿಸಿದ್ರಿ. ಇದೇ ಸಮಯದಲ್ಲಿ ನೀವು ನನ್ನ ಪಾಲಿಗೆ ಗಂಡನಾಗಬೇಕೆಂದು ನಿಮ್ಮ ಅಡಿ ಹಿಡಿದು ಬೇಡಿಕೊಳ್ತೀನಿ. ಎದ್ದೇಳು ಕಾವೇರಿ, ಎದ್ದೇಳು. ಲಗ್ನ ಎಂಬುದು ವಿಪದ ರೂಪ. ಇದಕ್ಕೆಲ್ಲ ನಿನ್ನ ಅಣ್ಣ ಒಪ್ಪಿಗೆ ಕೊಡುವನೇ ಇಲ್ಲ. ನೀನೇಕೆ ಇಷ್ಟೊಂದು ಕಠೋರವಾದ ನಿರ್ಧಾರ ತೆಗೆದುಕೊಂಡೆ? ನೋಡಿ, ನನ್ನ ಆಸೆ ನಮ್ಮ ಅಣ್ಣಂದಿರ ಆಸೆ. ಅದಲ್ಲದೆ ನಾನು ಒಪ್ಕೊಂಡ್ರೆ ಮುಗ್ದೇ ಹೋಯ್ತು. ಇದಕ್ಕೆಲ್ಲ ಈ ನನ್ನ ಮನಸ್ಸೇ ಸಾಕ್ಷಿ. ಈಗಲಾದ್ರೂ ಒಪ್ಕೋತೀರಾ? ಒಪ್ಪಿಕೊಂಡೆ ಕಾವೇರಿ, ಒಪ್ಪಿಕೊಂಡೆ. ಕಲಿತ ಹೆಣ್ಣಾದ ನೀನು ಈ ಹಳ್ಳಿ ಹುಡುಗನ ಕೈ ಹಿಡಿಯುತ್ತಿ ಅಂದರೆ ಈ ಹಳ್ಳಿ ಹುಡುಗ ಬೆಳ್ಳಿ ಕಡೆಗ ಆಗೋದ್ರಲ್ಲಿ ಸಂದೇಹವೇ ಇಲ್ಲ. ಮುಂಬರುವ ಕಷ್ಟಕ್ಕೆ ಹೆಗಲು ಕೊಟ್ಟು ನಿನ್ನನ್ನು ಮುಗಿಲ ಮಲ್ಲಿಗೆ ಅಂತೆ ಸಾಕಿ ನೋಡಿಕೊಳ್ಳುವೆ. ಬಾ, ಹಿಂದೆ ಮುಗಿಯಲಿ ನನ್ನ ನಿನ್ನ ಗಾಂಧರ್ವ ವಿವಾಹ. ಆಯ್ತು ರಾಜ. ಸಿಂಗಾರ ಸಿರಿ ಅಂಗಲಿನಲ್ಲಿ ಬಂಗಾರ ಮಾಯೆ ಗಾಂಧಾರಿಯಂತೆ ಕಮ್ಮಚ್ಚಿ ಹೊಂಗನ ಸರಸು ಛಾಯೆ. Thank you.
ಪ್ರಿಯತಮೇ ಪ್ರಿಯತಮೇ ಬನ್ನಿ ಹೋಗೋಣ. ಹಾ, ಅಣ್ಣ ಅತ್ತಿಗೆ ಕಾಯುತ್ತಿರ್ತಾರೆ, ಹೋಗೋಣ ನಡಿ ಕಾವೇರಿ. ಬನ್ನಿ ಹಾಗಾದ್ರೆ.